ದೊಡ್ಡವರಾದ್ಮೇಲೆ ನೀವೇನಾಗ್ತೀರಾ? ನಿಮ್ಮಂತ ವ್ಯಕ್ತಿ ಆಗ್ತೀರಾ? ತಿಂಡಿ ತಿನ್ನಕ್ಕೆ ಅಂತ ಕೊಟ್ಟಂತ ಹಣವನ್ನ ಆತ ಕಂಪ್ಲೀಟ್ ಆಗಿ ಎಲ್ಲವನ್ನ ಒಂದು ಉಂಡಿಗೆ ಹಾಕೊಂಡು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಅವ್ರು ತಂದು ಕೊಡ್ತಾ ಇದಾರೆ. ನಾನು ಶಿರ್ಲಗಟ್ಟ ಬಿಂಗ ಬರ್ತಾ ಇದ್ದೀನಿ. ಬೈರ್ಸಂದ್ರ ವಿಲೇಜ್ ನಮ್ದು. ಎಷ್ಟನೇ ಕ್ಲಾಸ್ ಓದ್ತಾ ಇರೋದು? ಐದನೇ ಕ್ಲಾಸು. ನಾವು ಓದ್ತಾ ಇರೋದು. ಏನಿದೆ ದುಡ್ಡು? ನಾವು ನಮ್ಮಪ್ಪ ನಮ್ಮಮ್ಮ ನಮ್ಮಪ್ಪ ಕೊಟ್ಟಿರೋ ದುಡ್ಡಿನಿಂದ ದುಡ್ಡೆಲ್ಲ ಕುಡುಕಿ ಇವತ್ತು ಜನಸ್ನೇಹಿ ಆಶ್ರಮದಲ್ಲಿ ವಯಸ್ಸಾಗಿರೋರು ಇರ್ತಾರೆ, ಅವರಿಗೆ ಊಟ ತಿಂಡಿ ಬೇಕು ಅಂತ ಎತ್ಕೊಂಬಂದು ಇರ್ಲಿಕ್ಕಿದ್ದೀನಿ. ಇಷ್ಟು ದುಡ್ಡು ಅಪ್ಪ ಅಮ್ಮ ಕೊಟ್ಟಿದ್ದ ದುಡ್ಡಾಯ್ದು? ಇಷ್ಟು ದುಡ್ಡಿನ ಖರ್ಚು ಮಾಡ್ಕೊಳ್ತಲ್ಲ, ಏನಕರ ಖರ್ಚು ಮಾಡೋದು ಬೇಡ, ಇಲ್ಲಿ ವಯಸ್ಸಾಗಿರೋರು ಇರ್ತಾರೆ ಅವ್ರ ಕೊಡೋಣ ಅಂತ ತಗೊಂಡ್ ಬಂದ್ರ. ಎಷ್ಟು ಏನೇ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ? ಐದನೇ ಕ್ಲಾಸ್. ಐದನೇ ಕ್ಲಾಸ್ ಓದ್ತಾ ಇದ್ದೀರಾ? ಏನ್ ಅನ್ಸುತ್ತೆ ನಮ್ಮ ಆಶ್ರಮದ ಬಗ್ಗೆ ನೋಡಿ? ಖುಷಿ ಆಗ್ತಾ ಇದೆ. ನೋಡ್ತೀರಾ ಡೈಲಿ? ನೋಡ್ತೀರಿ. ಒಳ್ಳೆ ಕೆಲಸ ಅನ್ಸುತ್ತಾ ಇದು? ಆಗುತ್ತೆ. ದೊಡ್ಡವರಾದ್ಮೇಲೆ ನೀವೇನಾಗ್ತೀರಾ? ನಿಮ್ಮಂತ ವ್ಯಕ್ತಿ ಆಗ್ತೀರಿ ಅಂತ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಮ್ಮ ಹೆಸರೇನಂದ್ರಿ? ವಿಷ್ಣು ಯಾದವ್. ವಿಷ್ಣು ಯಾದವ್ ಅಂತೆ. ನಿಜವಾಗ್ಲೂ ಭಾಳ ಸಂತೋಷ ಆಗುತ್ತೆ. ಅವ್ರ ಮನೇಲಿ ಕೊಟ್ಟಂತ 1 ರೂಪಾಯಿ 2 ರೂಪಾಯಿ 10 ರೂಪಾಯಿ ಅವ್ರಿಗೆ ತಿಂಡಿ ಕೊಡೋಕ್ಕೆ ಅಂತ ತಿಂಡಿ ತಿನ್ನಕ್ಕೆ ಅಂತ ಕೊಟ್ಟಂತ ಹಣವನ್ನ ಆತ ಕಂಪ್ಲೀಟ್ ಆಗಿ ಎಲ್ಲವನ್ನ ಒಂದು ಉಂಡಿಗೆ ಹಾಕೊಂಡು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಅವ್ರು ತಂದು ಕೊಡ್ತಾ ಇದಾರೆ. ನಾನು ಯಾಕೆ ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬ ಮಗುವಿಗೂ ಇದು ಅರ್ಥ ಆಗಬೇಕು. ವಿದ್ಯೆ ಜೊತೆಗೆ ಸಂಸ್ಕಾರ ಅನ್ನೋದು ಭಾಳ ಮುಖ್ಯ. ಪ್ರತಿಯೊಂದು ಮಗುನು ಸಂಸ್ಕಾರ ಕಲಿಬೇಕು, ಅದು ಇವಾಗಿಂದನೇ ಶುರು ಆಗಬೇಕು. ಸೊ ಅನಾಥಾಶ್ರಮಗಳು ಸಂಖ್ಯೆ ಕಮ್ಮಿ ಆಗಬೇಕು. ವಯಸ್ಸಾಗಿರೋನ ಅಥವಾ ತಂದೆ ತಾಯಿನ ತೊಗೊಂಡೋಗಿ ಆಶ್ರಮಕ್ಕೆ ಬಿಡಬಾರ್ದು ಅಂದರೆ ಈ ರೀತಿ ವ್ಯಕ್ತಿತ್ವ ಬರೋ ಥರ ನಾವು ಮಕ್ಕಳನ್ನ ಈಗಲಿಂದನೇ ರೆಡಿ ಮಾಡಬೇಕು, ಬೆಳೆಸಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಮಗುನು ಇಲ್ಲಿಗೆ ತಂದು ದುಡ್ಡು ಕೊಡಬೇಕು ಅಂತ ಅಲ್ಲ. ಸೊ ಸಂಸ್ಕಾರನ ಕಲೀರಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಓದಿ, ಒಳ್ಳೆಯ ವಿದ್ಯೆ ಬುದ್ಧಿ ಎಲ್ಲ ಭಗವಂತ ನಿಮಗೆ ಕರುಣಿಸಲಿ. ಹಾಗೆ ವಿಷ್ಣುವರೆಗೂ ಭಗವಂತ ಒಳ್ಳೇದು ಮಾಡಲಿ. ಅವರಿಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಥರ ಒಂದು ಒಳ್ಳೆ ಮನಸ್ಸು, ಅಷ್ಟು ದುಡ್ಡಲ್ಲಿ ನನಗೆ ಏನಾದರೂ ಆಟ ಆಡೋದಕ್ಕೋ ಇನ್ನೂ ಮತ್ತೊಂದಕ್ಕೋ ಮಗದೊಂದು ಏನೋ ತೊಗೊಳ್ಬೇಕಂತ ಹೇಳಿದೆ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಇಷ್ಟು ದುಡ್ಡನ್ನು ತಂದುಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗಲಿ, ದೇವ್ರಿಗೆ ಒಳ್ಳೇದು ಮಾಡಲಿ, ಚೆನ್ನಾಗಿಡಿ ನೀವು. ಥ್ಯಾಂಕ್ ಯು. ಖುಷಿ ಆಯ್ತಾ? ಖುಷಿ ಆಯ್ತು. ಒಳಗಡೆ ಎಲ್ಲ ನೋಡಿದ್ರೆ ಆಶ್ರಮ ಹೇಗಿದೆ? ಚೆನ್ನಾಗಿದೆ. ಅಂಕ ಏನೇನಿದೆ ಆಶ್ರಮದಲ್ಲಿ? ಎಲ್ಲ ಹುಡುಗರು ಅಜ್ಜಿ ಎಲ್ಲ ಇದ್ದಾರೆ, ವಯಸ್ಸಾಗಿರೋರೆಲ್ಲ. ಅವ್ರು ನೋಡೋದಕ್ಕೆ ಏನೇನೆಲ್ಲ ಇದೆ ವ್ಯವಸ್ಥೆ ಒಳಗಡೆ? ಟಿವಿ, ಊಟ ಎಲ್ಲ ಇದೆ. ಎಲ್ಲ ಇದೆಯಾ? ಸೂಪರ್, ಖುಷಿ ಆಯ್ತಾ? ಖುಷಿ ಆಯ್ತು. ಕರ್ನಾಟಕದ ಜನರಿಗೆ ಏನು ಹೇಳ್ತೀಯಾ? ಸೊ ನಿನ್ನಂಗೆ ವಯಸ್ಸಾಗಿರೋ ಅಂದರೆ ನಿನ್ನ ಚಿಕ್ಕ ಚಿಕ್ಕ ಹುಡುಗರು ನಿನ್ನಂಗೆ ಇರ್ತಾರಲ್ಲ, ಅವರೆಲ್ಲ ದುಡ್ಡನ್ನ ವೇಸ್ಟ್ ಮಾಡ್ತಿರ್ತಾರೆ, ಆಮೇಲೆ ಚೆನ್ನಾಗಿ ಓದ್ತಿರಲ್ಲ, ಅಂಥವ್ರಿಗೆ ಏನು ಹೇಳ್ತೀಯಾ? ಎಲ್ಲರೂ ಆಟ ಆಡೋದ್ರಿಗೆ ಕೊಟ್ಟಿರೋ ದುಡ್ಡನ್ನ, ತಿನ್ನಕ್ಕೆ ಕೊಟ್ಟಿರೋ ದುಡ್ಡನ್ನ ಕುಡಿಕೊಂಡು ಜನಸ್ನೇಹಿ ಆಶ್ರಮಕ್ಕೆ ಬಂದು. ಜನಸ್ನೇಹಿ ಆಶ್ರಮನೇ ಅಲ್ಲ, ಯಾವ ಆಶ್ರಮಕ್ಕರ ಕೊಡ್ಬೋದು, ವಯಸ್ಸಾಗಿರೋರ್ಗಾದ್ರೂ ಕೊಡ್ಬೋದು. ಆಯ್ತಾ? ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಒಂದು ಸ್ಫೂರ್ತಿ ಆಗಲಿ ಅನ್ನೋದಕ್ಕಷ್ಟೇ. ಸೊ ಅವ್ರದ್ದು ಕಷ್ಟಪಟ್ಟಂಥ ಹಣ ಏನು ತಂದುಕೊಟ್ಟಿದ್ದಾರೆ, ಸೊ ಇದು ಖಂಡಿತವಾಗ ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.